ಹಾಯ್ ಡಿಯರ್ಸ್, ವೆಲ್ಕಮ್ ಬ್ಯಾಕ್. ಇವತ್ತಿನ ವಿಡಿಯೋದಲ್ಲಿ ಕೆಮ್ಮಿಗೆ ಒಳ್ಳೆ ಒಂದು ಮನೆಮದ್ದು ಯಾವ ರೀತಿ ಮಾಡೋದು ಅಂತ ನೋಡೋಣ. ನನ್ನ ಮಗಳಿಗೆ ತುಂಬ ಕೆಮ್ಮಿತ್ತು, ಅದಕ್ಕೋಸ್ಕರ ಬೆಳಿಗ್ಗೆನೇ ಬರೀ ಹೊಟ್ಟೆಯಲ್ಲಿ ಇದನ್ನು ಮಾಡಿ ಕೊಡ್ತಾ ಇದ್ದೀನಿ. ಇದು ಯಾರಿಗೆ ಬೇಕಾದರೂ ಸೇವಿಸಬಹುದು, ಮಕ್ಕಳಿಗೂ ಮತ್ತು ದೊಡ್ಡವರಿಗೆಲ್ಲ ಸೇವಿಸಬಹುದು. ಒಳ್ಳೆ ಒಂದು ಮನೆಮದ್ದಿದು. ನಮ್ಮ ಮನೆಯಲ್ಲೇ ಇರುವ ಐಟಮನ್ನು ಉಪಯೋಗಿಸಿ ಮಾಡುವಂತಹ ಈ ಮದ್ದು ದಿನಕ್ಕೆ 2 ಸರ್ತಿ ಸೇವಿಸಿದರೆ ಸಾಕು, ನಮಗೆ ಒಳ್ಳೆ ರಿಲೀಫ್ ಸಿಗುತ್ತೆ ಕಫಕ್ಕೆ. ನಾವೀಗ ಸಾಂಬಾರು ಓನಿಯನ್ ಅಂತ ಹೇಳ್ತಾರಲ್ಲ, ಈ ಥರ ಸಣ್ಣ ಸಣ್ಣ ನೀರುಳ್ಳಿ ಬರ್ತದಲ್ಲ, ಸಾಂಬಾರಿಗೆಲ್ಲ ಹಾಕುವಂತಹ ನೀರುಳ್ಳಿ. ಈ ನೀರುಳ್ಳಿ ಒಂದು 5ರಿಂದ 6 ನೀರುಳ್ಳಿ ತಗೊಂಡು ಅದರ ಸಿಪ್ಪೆಯನ್ನೆಲ್ಲ ಚೆನ್ನಾಗಿ ತೆಗಿಬೇಕು. ಈ ಥರ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಇವಾಗೆಲ್ಲ ಮಕ್ಕಳಿಗೆ ಕೆಮ್ಮು ಬಂದರೆ ಎಷ್ಟು ಮದ್ದು ಕೊಟ್ಟರು ಕೆಮ್ಮು ಹೋಗೋದೇ ಇಲ್ಲ. ಸ್ವಲ್ಪ ದಿನ ಆದಮೇಲೆ ಪುನಃ ಕೆಮ್ಮು ಶುರು ಆಗುತ್ತೆ, ಸ್ವಲ್ಪ ಚಳಿ ಎಲ್ಲ ಇದೆಯಲ್ಲ. ಅದಕ್ಕೋಸ್ಕರ ನಾವು ಈ ಥರ ಸುಮ್ಮನೆ ಮದ್ದು, ಕಫ್ ಸಿರಪ್ಪು, ಆ್ಯಂಟಿಬಯೋಟಿಕ್ ಎಲ್ಲ ಕೊಡೋದಕ್ಕಿಂತ ಈ ಥರ ಸಣ್ಣ ಸಣ್ಣ ಮನೆ ಮದ್ದೆಲ್ಲ ಮಾಡಿದರೆ ಅದು ತುಂಬ ಒಳ್ಳೆಯದಲ್ವ. ಈ ಥರ ನೀರುಳ್ಳಿದು ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಈ ಥರ ಒಂದು ಬೌಲ್ ತಗೊಂಡು ನಾವು ಕ್ಲೀನ್ ಮಾಡ್ಕೊಂಡಿರುವ ಈರುಳ್ಳಿನೆಲ್ಲ ಈ ಬೌಲಿಗೆ ಹಾಕ್ಕೋಬೇಕು. ಹಾಕಿ ನಾವು ಒಂದು ಸ್ವಲ್ಪ ಲೈಟ್ ಬಿಸಿ ಇರುವ ನೀರು ಹಾಕಬೇಕು. ಇವಾಗ ನೀರುಳ್ಳಿಯಲ್ಲೆಲ್ಲ ಎಲ್ಲ ಕಡೆ ನಮಗೆ ಈಗ ಕೆಮಿಕಲ್ಸ್ ಎಲ್ಲ ಹಾಕಿರ್ತಲ್ಲ, ಅದೆಲ್ಲ ಸ್ವಲ್ಪ ಕ್ಲೀನ್ ಆಗಲಿಕ್ಕೋಸ್ಕರ ಈ ಥರ ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ ಚೆನ್ನಾಗಿ ಇದನ್ನು ಒಂದು ಸರ್ತಿ ನಾವು ತೊಳಿಬೇಕು. ಜಾಸ್ತಿ ಬಿಸಿ ನೀರಲ್ಲ, ಲೈಟ್ ಬಿಸಿ ಇರುವ ನೀರಿಗೆ ಹಾಕಿ ನೋಡಿ. ಈ ಥರ ಇದು ಚೆನ್ನಾಗಿ ಕ್ಲೀನಾಗಿದೆ. ಇನ್ನು ಈ ಥರ ನಾವೊಂದು ರೋಲರ್ ಇದೆಯಲ್ಲ, ರೋಲರ್ಗೆ ಹಾಕಿ ನಮ್ಮದು ನೀರುಳ್ಳಿನೆಲ್ಲ ಚೆನ್ನಾಗಿ ಈ ಥರ ಕುಟ್ಟಿ ತೆಗಿಬೇಕು. ಈ ಥರ ಚೆನ್ನಾಗಿ ನಾವು ಇದನ್ನು ಸ್ಮ್ಯಾಶ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ನಾವು ಇವಾಗ ಕ್ಲೀನ್ ಮಾಡಿದ ಈರುಳ್ಳಿನೆಲ್ಲ ಇದಕ್ಕೆ ಹಾಕಿ ಚೆನ್ನಾಗಿ ಈ ಥರ ಒಂದು ಸ್ವಲ್ಪ ಪೇಸ್ಟ್ ಥರ ಮಾಡ್ಕೋಬೇಕು. ನನ್ನ ಈ ವಿಡಿಯೋ ನೋಡ್ತಿದ್ದಂಗೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಅದೇ ರೀತಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಆಲ್ ಅಂತ ಕ್ಲಿಕ್ ಮಾಡಿದರೆ ಮುಂದೆ ನಾನು ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೋಡಿ, ನೀರುಳ್ಳಿನೆಲ್ಲ ಚೆನ್ನಾಗಿ ಈ ಥರ ಜಜ್ಜಿದ್ದೀನಿ. ಇನ್ನು ನಾವು ಈ ಥರ ಒಳ್ಳೆ ಕ್ಲೀನಾಗಿರೋ ಒಂದು ಬಟ್ಟೆ ತಗೊಂಡು ಈ ಬಟ್ಟೆಗೆ ನಾವು ಜಜ್ಜಿ ಇಟ್ಟಿರುವ ನೀರುಳ್ಳಿ ಇದೆಯಲ್ಲ, ಆ ನೀರುಳ್ಳಿನೆಲ್ಲ ಇದಕ್ಕೆ ಈ ಥರ ಹಾಕ್ಕೋಬೇಕು. ನೋಡಿ, ಈ ಥರ ನಾವು ಜಜ್ಜಿದ ಎಲ್ಲ ನೀರುಳ್ಳಿನ ಈ ಬಟ್ಟೆಗೆ ಹಾಕಿ, ಬಟ್ಟೆ ಸ್ವಲ್ಪ ಕ್ಲೀನಾಗಿರೋ ಚೆನ್ನಾಗಿರೋ ಬಟ್ಟೆ ತಗೋಬೇಕು. ಈ ಥರ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿ ಸಣ್ಣ ಒಂದು ಬೌಲ್ ತಗೊಂಡು ನೋಡಿ, ಈ ಥರ ಒಂದು ಸಣ್ಣ ಬೌಲ್ ತಗೊಂಡು ಈ ನೀರುಳ್ಳಿದು ನೀರಿದೆಯಲ್ಲ, ಅದರೊಳಗಡೆ ನೀರನ್ನೆಲ್ಲ ನಾವು ಈ ಥರ ಚೆನ್ನಾಗಿ ಹಿಂಡಿ ತಗೋಬೇಕು. ಎಷ್ಟು ನಮಗೆ ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ಹಿಂಡಿ ಅದರೊಳಗಡೆ ಆ ನೀರುಳ್ಳಿದ್ದು ನೀರು ಮಾತ್ರ ನಾವು ತಗೋಬೇಕು. ಚೆನ್ನಾಗಿ ಈ ಥರ ನಾವು ಹಾರ್ಡಾಗಿ ಸ್ವಲ್ಪ ಪ್ರೆಸ್ ಮಾಡಿ ಎಷ್ಟು ನಮಗೆ ಸಾಧ್ಯ ಆಗುತ್ತೋ ಅಷ್ಟು ನಾವು ಇದರಿಂದ ಹಿಂಡಿ ಅದರದ್ದು ನೀರು ತಗೋಬೇಕು. ನೋಡಿ, ನಾವು ಒಂದು 5-6 ನೀರುಳ್ಳಿ ಈ ಥರ ಜಜ್ಜಿ ಹಾಕಿದ್ರು ನಮಗೆ ಜಾಸ್ತಿ ಏನು ಸಿಕ್ಕುವುದಿಲ್ಲ. ಜಾಸ್ತಿ ಅಂದರೆ ಒಂದೂವರೆ ಸ್ಪೂನಷ್ಟು ಮಾತ್ರ ನಮಗೆ ನೀರು ಸಿಗುತ್ತೆ. ಚೆನ್ನಾಗಿ ಹಿಂಡಿ ಅದರದ್ದು ನೀರು ತೆಗೆದಿದ್ದೀನಿ. ನೋಡಿ, ನನಗೆ ಒಂದು ಸ್ಪೂನಷ್ಟು ಮಾತ್ರ ನೀರು ಸಿಕ್ಕಿದ್ದು ಸಾಕು. ಅಷ್ಟು ಮಕ್ಕಳಿಗೆಲ್ಲ ಇಷ್ಟು ಸಾಕು. ಇನ್ನು ನಾವಿದರ ನೀರಿಗೆ ಇದಕ್ಕೆ ಸೇರಿಸಬೇಕು ನಮ್ಮದು ಕರಿಮೆಣಸಿನ ಹುಡಿ, ಪೆಪ್ಪರ್ ಪೌಡರ್. ಮಕ್ಕಳಿಗೋಸ್ಕರ ಒಂದು ಚೂರು ಸಾಕು, ದೊಡ್ಡವರಿಗಾದರೆ ಪೆಪ್ಪರ್ ಪೌಡರ್ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೋದು. ನಾನೀಗ ಮಗಳಿಗೋಸ್ಕರ ಒಂದು ಚೂರು ತೆಗೆದ್ರೆ ಸಾಕು. ಆಮೇಲೆ ಇದಕ್ಕೆ ಹಾಕಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನಾವು. ಇನ್ನು ನಾನು ಇದಕ್ಕೆ ಹಾಕೋದು ಜೇನುತುಪ್ಪ. ನೋಡಿ, ಒಂದು ಅರ್ಧ ಚಮಚದಷ್ಟು ಜೇನುತುಪ್ಪ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಪೆಪ್ಪರ್ ಪೌಡರ್ ಮತ್ತು ಜೇನುತುಪ್ಪ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜಾಸ್ತಿ ಕಫ ಇದ್ದರೆ ದಿನಕ್ಕೆ 2 ಸರ್ತಿ ಈ ಥರ ಮಾಡಿ ಸೇವಿಸಿದರೆ ಸಾಕು. ಜಾಸ್ತಿ ಕಫ ಇಲ್ಲ ಅಂದರೆ ದಿನಕ್ಕೆ 1 ಸರ್ತಿ ಸೇವಿಸಿದರೆ ಸಾಕು. ಒಳ್ಳೆ ಒಂದು ಮನೆಮದ್ದಿದು. ಎಲ್ಲರೂ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಮಕ್ಕಳಿಗೂ ಮತ್ತು ದೊಡ್ಡವರಿಗೂ ಒಂದೇ ಮದ್ದಿದು, ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನಿಮಗೆ ಹೆಲ್ಪ್ ಆದರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇದೇ ರೀತಿ ಇನ್ನೊಂದು ವಿಡಿಯೋ ಆಗಿ ನಿಮ್ಮ ಮುಂದೆ ಬರ್ತೀನಿ. ಟಿಲ್ ದೆನ್, ಬಾಯ್ ಬಾಯ್.